ಪ್ರಿಯ ವೀಕ್ಷಕರೇ, ಕನ್ನಡ ಟ್ಯೂಬ್ ಚಾನಲ್ಗೆ ಸ್ವಾಗತ. ನಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಸೌರಮಂಡಲದಲ್ಲಿ ಗ್ರಹಗಳು, ಸೂರ್ಯ, ಚಂದ್ರ ಮತ್ತು ಹಲವಾರು ವಸ್ತುಗಳಿವೆ. ಆದರೆ ಇಲ್ಲಿ ಕುತೂಹಲ ಏನಂದರೆ, ಪ್ರತಿಯೊಂದು ಗ್ರಹಕ್ಕೂ ಹಾಗೂ ಸೂರ್ಯನಿಗೂ ತನ್ನದೇ ಆದ ಧ್ವನಿ ಇದೆ. ಏನು, ಗ್ರಹಗಳಿಗೆ ಧ್ವನಿನ? ಹೌದು, ನಿಜ. ಆ ಅಚ್ಚರಿಯ ಧ್ವನಿಗಳನ್ನು ನಾವು ಇಲ್ಲಿ ಕೇಳಬಹುದು. ಅಮೆರಿಕಾದ ನಾಸಾ ಖಗೋಳಶಾಸ್ತ್ರಜ್ಞರು ಅಳವಡಿಸಿರುವ ವಯಾಗ್ರಾ ಪ್ರೋಬ್ ಎಂಬ ಬಾಹ್ಯಾಕಾಶ ಸಾಧನವು ಪ್ರತಿಯೊಂದು ಗ್ರಹದಿಂದ ಹೊರಹೊಮ್ಮುವ ವಿದ್ಯುತ್ಕಾಂತೀಯ ಸಿಗ್ನಲ್ಗಳನ್ನು ಧ್ವನಿಯಾಗಿ ಪರಿವರ್ತಿಸಿ ನಾಸಾರವರಿಗೆ ಕಳಿಸಿದೆ. ಆ ಧ್ವನಿಗಳನ್ನು ಬನ್ನಿ ಕೇಳೋಣ. ಸೂರ್ಯ, ಬುಧ, ಶುಕ್ರ, ಮಂಗಳ, ಭೂಮಿ, ಗುರು, ಶನಿ, ಯುರೇನಸ್.
Neptune, Neptune, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮಗೆ ಬಹಳ ಮುಖ್ಯ. ಧನ್ಯವಾದಗಳು.